ರಸ್ತೆಯ ಫ್ಲೈಓವರನ್ನು ಕಳೆದ 10 ವರ್ಷಗಳಿಂದ ನೋಡ್ತಾ ಇದ್ದೇವೆ. ಇದರ ಕಾಮಗಾರಿ ವರ್ಷದಿಂದ ವರ್ಷಕ್ಕೆ ಪ್ರಗತಿ ಆಗ್ತಾ ಇರಲಿಲ್ಲ. ಅದಕ್ಕೆ ನಾವು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಅಂತ ಮಾಡಿ 3 ಬಾರಿ ಅಂದರೆ ಕಳೆದ 1 ತಿಂಗಳಲ್ಲಿ 3 ಬಾರಿ ಭೇಟಿ ಕೊಟ್ಟಿದ್ದೇವೆ ಮತ್ತು ಇದರ ಕಾಮಗಾರಿಯನ್ನು ಪರಿಶೀಲನೆ ಮಾಡಿದ್ದೇವೆ. ಎಲ್ಲೆಲ್ಲಿ ನಮಗೆ ಅವಕಾಶಗಳು ಸಿಗ್ತದೆ, ಅದು KDP ಇರ್ಬೋದು, ಬೇರೆ ಬೇರೆ ವೇದಿಕೆಗಳಲ್ಲಿ ಪ್ರಸ್ತಾಪ ಮಾಡಿದ್ದೇವೆ. 31 ಡಿಸೆಂಬರಿಗೆ ಬಿಟ್ಟು ಕೊಡ್ತೇನೆ ಅಂತೇಳಿ ಅಂದಿನ MPಗಳು ಹೇಳಿದರು. ಅದು ಅವರ ಮಾತನ್ನು ಉಳಿಸಿಕೊಳ್ಳಿಕ್ಕೆ ಅವರಿಗೆ ಆಗಲಿಲ್ಲ. ಅದಕ್ಕಾಗಿ ನಾವು 1 ತಾರೀಕಿಗೆ 4 ಗಂಟೆವರೆಗೆ ನೀವು ಉದ್ಘಾಟನೆ ಮಾಡಿ, ಇಲ್ಲದಿದ್ದರೆ ನಾವು ಮಾಡ್ತೇವೆ ಹೇಳಿ ಸಾರ್ವಜನಿಕರು ಸೇರಿಕೊಂಡು ಉದ್ಘಾಟನೆ ಮಾಡಿದ್ದು ಆಯಿತು. ಅದರ ಉದ್ದೇಶ ನಾವು ಮಾಡಿದ್ದು, ನಾವು ಉದ್ಘಾಟನೆ ಮಾಡಿದ್ದೇವೆ ಅಂತ ಅಲ್ಲ, ಈ ಕಾಮಗಾರಿ ವಿಳಂಬವನ್ನು ತಡೆಯಬೇಕು, ರಸ್ತೆಯನ್ನು ಸಾರ್ವಜನಿಕರ ಸೌಕರ್ಯಕ್ಕಾಗಿ ಬಿಟ್ಟುಕೊಡಬೇಕು, ಇದು ನಮ್ಮ ಪ್ರಮುಖವಾದ ಉದ್ದೇಶ ಇತ್ತು. ನಿನ್ನೆ ಮೊನ್ನೆ KDP ಮೀಟಿಂಗ್ ಇತ್ತು, ಅದರಲ್ಲಿ ಕೂಡ ಒಂದು ಮಾತುಕತೆಗಳಾಯಿತು. KDP ಮೀಟಿಂಗಲ್ಲಿ ಏನು ತೀರ್ಮಾನ ಆಯಿತು ಅಂದರೆ, ಈ ರಸ್ತೆಯನ್ನು 31 ಜನವರಿಗೆ ಬಿಟ್ಟು ಕೊಡ್ತೇವೆ ಅಂತ ಹೇಳಿದ್ದಾರೆ. ಇವತ್ತು ಬಂದು ಇದರ ವೀಕ್ಷಣೆ ಮಾಡಿದ್ದೇವೆ, ಇದರ ಬಗ್ಗೆ ನಾವು ನೋಡಿಕೊಂಡಿದ್ದೇವೆ. ನೋಡಿಕೊಂಡಂಥ ಸಂದರ್ಭದಲ್ಲಿ ಇವತ್ತು ನಮಗೆ ಪ್ರಗತಿ ಕೆಲಸದ ಬಗ್ಗೆ ಸಮಾಧಾನ ಇದೆ, ಸಮಾಧಾನಕರವಾದಂಥ ಕೆಲಸ ನಡೆದಿದೆ. 31 ತಾರೀಕಿಗೆ ಇಲ್ಲಿಯ ಟೆಕ್ನಿಕಲ್ ಇಂಜಿನಿಯರ್ NHAI ಏನು ಹೇಳಿದ್ದಾರೆ ಅಂದರೆ, 31 ತಾರೀಕಿಗೆ ನಾವು ಇದನ್ನು ಬಿಟ್ಟು ಕೊಡ್ತೇವೆ ಅಂತ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಅವರು 31 ತಾರೀಕಿಗೆ ಬಿಟ್ಟು ಕೊಡಲಿಕ್ಕೆ ಸಿದ್ಧತೆಗಳನ್ನು ಮಾಡ್ತಾ ಇದ್ದಾರೆ. ನಾವು ಇವತ್ತು ಅವ್ರಿಗೆ ಹೇಳಿದ್ದೇವೆ, ಬಿಟ್ಟು ಕೊಡುವುದು ಮಾತ್ರ ಅಲ್ಲ, ಸೇಫ್ಟಿ ಕನ್ಸರ್ನ್, ಜನರ ಇದರಲ್ಲಿ ಪ್ರಯಾಣ ಮಾಡುವವರಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡಬೇಕು, ಕೆಲಸ ಅರ್ಧಂಬರ್ಧ ಮಾಡಿ ಬಿಡಬಾರ್ದು. ಇಲ್ಲಿ ಹೋಗೋದನ್ನ ಸರ್ವಿಸ್ ರಸ್ತೆಗಳು ಸರಿಯಾಗಿ ರಿಪೇರಿ ಮಾಡಬೇಕು ಮತ್ತು ನೀರು ನಿಲ್ಲದ ಹಾಗೆ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ನಾವು ಮಾತನ್ನು ಹೇಳಿದ್ದೇವೆ. ಅದು ಎಲ್ಲವನ್ನು ನಾವು ಒಪ್ಪಿಕೊಂಡಿದ್ದಾರೆ, ಎಲ್ಲವನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗಾಗಿ 31 ತಾರೀಕಿಗೆ ಜನರಿಗೆ ಇಲ್ಲಿ ಹೋಗಲಿಕ್ಕೆ ಅನುಮತಿ ಕೊಡ್ತೇನೆ ಹೇಳಿದ್ದಾರೆ. ಹಾಗಾಗಿ ನಾವು ಜನರಿಗೆ ಹೇಳಲಿಕ್ಕೆ ಬಯಸ್ತೇನೆ, 31 ತಾರೀಕಿನಿಂದ ಪೊಂಪಲ್ ಫ್ಲೈಓವರನ್ನು ಬಳಸಿಕೊಂಡು ಪ್ರಯಾಣ ಮಾಡಿ ಅಂತ ಹೇಳುವುದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.